Welcome to MVR, the voice of farmer. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಈ ವಿಡಿಯೋದಲ್ಲಿ ನಾವು 4th ಬ್ಯಾಚ್ನ ಹೊಸದಾಗಿ ತಂದಿದ್ದೀವಿ. ನೋಡಿ, 20 ಕುರಿಗಳಿವೆ. ಒಳ್ಳೆ ಸೈಜ್ ಇರುವಂತಹ ಗಾತ್ರ ತುಂಬ ಚೆನ್ನಾಗಿದೆ. ಇವು ಹೆಲ್ತಿಯಾಗಿದೆ, ತುಂಬ ಚೆನ್ನಾಗಿದೆ. ಇದು ನಮ್ಮ 4th ಬ್ಯಾಚ್. ನಾವೇ ಒಂದು 2 ಮಂತ್ಸ್ ಗ್ಯಾಪ್ ಕೊಟ್ಟಿದ್ವಿ 3rd ಬ್ಯಾಚ್ ಆದಮೇಲೆ. ಇದು 4th ಬ್ಯಾಚ್. ತುಂಬ ಚೆನ್ನಾಗಿರುವಂಥ ಕುರಿಗಳು ಸಿಕ್ಕಿದೆ. ಅಂದರೆ ಮಾರ್ಕೆಟ್ ತುಂಬ ರೇಟ್ ಇರೋದ್ರಿಂದ ಸ್ವಲ್ಪ ಲೇಟ್ ಮಾಡಿದ್ವಿ ಅಷ್ಟೇ. ನೋಡಿ, ಹೇಗೆ ತಿಂತಾ ಇದೆ ಅಂತ. ನೋಡಿ ಫ್ರೆಂಡ್ಸ್, ಎಷ್ಟು ಕ್ವಾಲಿಟಿ ಇದೆ ಒಂದೊಂದು ಕುರಿ. ತುಂಬ ಸ್ಟ್ರಾಂಗ್ ಇದೆ ಇವು. ನೋಡಿ ಎಷ್ಟು ಚೆನ್ನಾಗಿದೆ.